ಬುದ್ಧಗಯಾದ ಬಾಂಬ್ ದಾಳಿ ಬಗ್ಗೆ ಶೀಘ್ರ ತನಿಖೆ ನಡೆಸಲು ರಾಜ್ಯ ಮತ್ತು ಕೇಂದ್ರ ಸರ್ಕಾರವನ್ನು ಒತ್ತಾಯಿಸಿ ಸಹಸ್ರಾರು ಜನರು ಬೌದ್ಧ ಸನ್ಯಾಸಿಗಳು ಟೌನ್ ಹಾಲ್ನಿಂದ ಸ್ವಾತಂತ್ರ್ಯ ಉದ್ಯಾನದವರೆಗೂ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಸಮಾವೇಶದಲ್ಲಿ ಪೂಜ್ಯ ಸುಗತ ಬಾಲ ಬಂದಾಜಿ, ಬಿಕ್ಕು ವಿನಯ್ ರಕೀತ್, ವೆಂಕಟಸ್ವಾಮಿ, ಐಎಎಸ್ ಮರಿಸ್ವಾಮಿ ಮತ್ತು ಇತರ ಸಾಮಾಜಿಕ ಸಂಘಟನೆಗಳ ಎಲ್ಲಾ ಮುಖಂಡರು ಪಾಲ್ಗೊಂಡಿದ್ದರು. ಬೌದ್ಧರ ಪವಿತ್ರ ಸ್ಥಳವಾದ ವಿಶ್ವ ಪಾರಂಪರಿಕ ಸ್ಮಾರಕ ಹಾಗೂ ಭಗವಾನ್ ಬುದ್ಧರು ಜ್ಞಾನೋದಯ ಪಡೆದ ಬುದ್ಧಗಯಾದ ಮಹಾಬೋಧಿ ಬುದ್ಧ ಮಂದಿರದಲ್ಲಿ ಬಾಂಬ್ ಸ್ಫೋಟವಾಗಿದೆ. ಇದರ ಪರಿಣಾಮವಾಗಿ ಹಲವಾರು ಬೌದ್ಧ ಸನ್ಯಾಸಿಯರಿಗೆ ಹಾಗೂ ಬೌದ್ಧ ಪ್ರವಾಸಿಗರಿಗೆ ಗಾಯಗಳಾಗಿವೆ. ಶಾಂತಿ ಸಹಬಾಳ್ವೆಯಿಂದ ಬಾಳುವುದು ಪ್ರಪಂಚದಲ್ಲಿನ ಮಾನವನ ಧರ್ಮವಾಗಿದೆ. ಹಿಂಸೆ, ಅಶಾಂತಿ, ಗಲಭೆಗಳು ಯಾವ ಸಮಸ್ಯೆಗಳಿಗೂ ಪರಿಹಾರ ನೀಡುವುದಿಲ್ಲ. ಮೈತ್ರಿ, ಕರುಣೆ, ಅನುಕಂಪ, ಶಾಂತಿ, ಸಹಾನುಭೂತಿ ಇವುಗಳನ್ನು ಪ್ರತಿಫಲ ಮಾಡುವುದು ಎನ್ನುವುದೇ ಬುದ್ಧರ ಸಂದೇಶವಾಗಿದೆ. ಇದುವೇ ಬೌದ್ಧ ಧರ್ಮ ಎಂದು ಬುದ್ಧಗಯಾದಿಂದ ಈ ಪ್ರತಿಭಟನೆಗೆ ಆಗಮಿಸಿದ ಪೂಜ್ಯ ಸುಗತ ಬಾಲ ಬಂದಾಜಿಯವರು ತಿಳಿಸಿದ್ದಾರೆ. ಬುದ್ಧರು ಭಾರತದ ಗುರುವಾಗಿ ನಂತರ ಜಗದ್ಗುರುವಾದರು. ಬೌದ್ಧ ಧರ್ಮ ಭಾರತೀಯ ಧರ್ಮವಾಯಿತು, ನಂತರ ವಿಶ್ವಧರ್ಮವಾಯಿತು. ಹಾಗೆಯೇ ಶಾಂತಿ ರಾಜ್ಯ ಅಶಾಂತಿ ರಾಜ್ಯವಾಗಿದೆ. ಒಟ್ಟಿನಲ್ಲಿ ಎಲ್ಲರ ಕರ್ತವ್ಯ ಶಾಂತಿ ಪಾಲನೆ ಮಾಡುವುದಾಗಿದೆ. ಬುದ್ಧಗಯಾ ಒಂದು ಧಾರ್ಮಿಕ ಕೇಂದ್ರವಾಗಿದೆ. ಎಲ್ಲಾ ದೇಶಗಳು ಶಾಂತಿ ಸಹಬಾಳ್ವೆಯಿಂದ ಬಾಳಿದರೆ ಇಂತಹ ಹಿಂಸಾತ್ಮಕ ಕೃತ್ಯಗಳು ನಡೆಯುವುದಿಲ್ಲ ಎಂದು ಸ್ಫೂರ್ತಿಧಾಮದ ಬಿಕ್ಕು ವಿನಯ್ ರಕೀತ್ ರವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಮಾತನಾಡಿದ ಮಾವಳ್ಳಿ ಶಂಕರ್ ಅವರು ಶಾಂತಿ ಮತ್ತು ಅಹಿಂಸೆಯನ್ನು ಸಾರುವ ನಿಟ್ಟಿನಲ್ಲಿ ಬೌದ್ಧ ದೇವಾಲಯಗಳನ್ನು ಬೌದ್ಧರ ವಶಕ್ಕೆ ಕೊಡಬೇಕೆಂದು ಹೇಳಿದ್ದಾರೆ. ಜೊತೆಗೆ ಸನ್ನತಿ, ಚಿತ್ತಾಪುರ್, ಮಸ್ಕಿ, ದೊಡ್ಡಬಳ್ಳಾಪುರ ಮತ್ತು ಇತರ ಕಡೆಗಳಲ್ಲಿ ಬೌದ್ಧ ಪ್ರಾಚ್ಯ ಸಂಶೋಧನೆಯನ್ನು ಕೈಗೊಂಡು ಬೌದ್ಧ ಪರಂಪರೆಯನ್ನು ರಕ್ಷಿಸಬೇಕು. ಕರ್ನಾಟಕದಲ್ಲಿರುವ ಬೌದ್ಧ ಉತ್ಖನನಗಳನ್ನು ಸಂರಕ್ಷಿಸಬೇಕು. ಬುದ್ಧ ಪೂರ್ಣಿಮೆಯನ್ನು ರಜಾದಿನವಾಗಿ ಸರ್ಕಾರ ಘೋಷಿಸಬೇಕು ಹಾಗೂ ಅಲ್ಪಸಂಖ್ಯಾತ ಜನರನ್ನು ಸರದಿ ಆಧಾರದ ಮೇಲೆ ಹಾಗೂ ಬೌದ್ಧರಿಗೆ ಅಧ್ಯಕ್ಷ ಸ್ಥಾನ ನೀಡಬೇಕೆಂದು ಹೇಳಿದ್ದಾರೆ. ಅಂತಿಮವಾಗಿ ಬುದ್ಧನ ಪ್ರತಿಮೆಯನ್ನು ಹಿಡಿದು ಬೌದ್ಧ ಸನ್ಯಾಸಿಗಳು ಹಾಗೂ ಜನರು ಬುದ್ಧನಿಗೆ ಪ್ರಾರ್ಥನೆ ಸಲ್ಲಿಸಿದರು ಎಂದು KNN 24/7 ವರದಿ ನೀಡಿದೆ. Buddha Gaya is the holiest of holy places for all the Buddhists, and the very holy place has been attacked with bombs, and not only Buddhists but all over the world, Buddhist people, the followers of Buddha and those who are peace-loving people have been hurt, and they have been very much distressed. So this is a protest, and also it's a program to send a message that peace has the ultimate place, not violence. We want to tell the world, and particularly those people who have done this cowardly act, that by peaceful way we have to live. That is human way of living, and violence will never bring any solution to any kind of problem. And yes, that is the main message we want to give through this. The Buddha stands for peace, for happiness of the whole world. So we have to follow that. So that is the main message. So what do you like to ask with the Bihar government and the central government, where the investigation is taken by them? The investigation has to be done in a just way, in a proper way, and whoever is the culprit should be brought to books, and justice should be given. And the important thing is such things should not occur, because this is holy shrine. It is not something, because it symbolizes also the faith in millions and millions of people all over the world. So such things should not happen to any shrine for that matter. And for Bihar government, our request is one is to give protection, proper protection, and the second appeal is that the Buddha Gaya temple should be given to the management of Buddhists. Now it is not managed by Buddhists. It is just a one general committee. And to the central government also it is the same request, because from India we have only one thing to show, that is Buddha to the world, and as a symbol of peace. That has been our strength for all these centuries, and if that is disturbed, then India will become weak. So that we have to
preserve and protect. Oh, that I don't know. That I don't know because I am totally unaware of what is going on there. I am just a common person. How can I know that? But I wish that it takes place in a proper way. Thank you so much. जैसे कि आप लोग जानते हैं कि बुद्ध एकमात्र भारतीय गुरु है जो जगत गुरु बने और बौद्ध धर्म एकमात्र भारतीय धर्म है जो विश्व धर्म बना और ऐसे शांति की जगह ऐसे धर्म की जगह ऐसी घटना हो ये सचमुच में बहुत ही दुखदायी है। तो हमारा ये कहना है आज जो शांति मार्च हमने निकाला है ಆದರೆ ಕೇಂದ್ರ ಸರ್ಕಾರ ಮತ್ತು ಬಿಹಾರದ ರಾಜ್ಯ ಸರ್ಕಾರ ಇದುವರೆಗೂ ಈ ತನಿಖೆಯನ್ನು ಏನು ಮಾಡ್ತಿದ್ದಾರೆ ಅದು ಅತ್ಯಂತ ನಿಧಾನಗತಿಯಲ್ಲಿ ಮತ್ತು ತುಂಬ ನಿಷ್ಕ್ರಿಯ ಧೋರಣೆಯನ್ನು ಕೇಂದ್ರ ಸರ್ಕಾರ ತಾಳ್ತಾ ಇದೆ. ಇದನ್ನು ನಾವು ಖಂಡಿಸ್ತೇವೆ. ಕೇಂದ್ರ ಸರ್ಕಾರ ಕೂಡಲೇ ಆರೋಪಿಗಳನ್ನು ಯಾರು ಅನ್ನೋದನ್ನು ಪತ್ತೆ ಹಚ್ಚಬೇಕು. ಅದರ ಜೊತೆಗೇನೆ ಈಗ ಏನು ಕರ್ನಾಟಕದಲ್ಲಿ ಬೌದ್ಧ ಧರ್ಮದ ಕೆಲವು ಉತ್ಖನನಗಳಾಗಿದ್ದಾವೆ ಅವೆಲ್ಲವನ್ನು ಕೂಡ ಸಂರಕ್ಷಿಸಬೇಕು. ಮತ್ತೆ ಆ ಒಂದು ಬೌದ್ಧ ಗಯಾ ದೇವಸ್ಥಾನ ಏನಿದೆ ಬುದ್ಧ ವಿಹಾರ ಅದು ಬೌದ್ಧರ ವಶಕ್ಕೆ ಕೊಡಬೇಕು. ಮತ್ತೆ ಬುದ್ಧ ಪೂರ್ಣಿಮೆಯನ್ನ ರಜಾ ದಿನವನ್ನಾಗಿ ಘೋಷಣೆ ಮಾಡಬೇಕು. ಮತ್ತೆ ಏನು ಅಲ್ಪಸಂಖ್ಯಾತರ ಆಯೋಗ ಇದೆ ಅದಕ್ಕೆ ಎಲ್ಲ ಧರ್ಮೀಯರು ಕೂಡ ಅಲ್ಲಿ ಸರದಿ ಆಧಾರದ ಮೇಲೆ ಅಧ್ಯಕ್ಷರಾಗಬೇಕು ಮತ್ತು ಬೌದ್ಧರು ಕೂಡ ಅಲ್ಲಿ ಸದಸ್ಯರನ್ನಾಗಿ ಮಾಡಬೇಕು ಅನ್ನುವಂಥ